ತಮಿಳು ಚಿತ್ರರಂಗದ ಇಬ್ಬರು ಒಂದೇ ದಿನ ಮರಣ ಕಂಡಿದ್ದು, ಭಾರೀ ಗಾಳಿ ಮಳೆಯ ನಡುವೆ ಶೋಕಸಾಗರದ ಸುನಾಮಿಯು ತಮಿಳು ಚಿತ್ರರಂಗಕ್ಕೆ ಅಪ್ಪಳಿಸಿದೆ. ತಮಿಳಿನ ಸಾವಿರಾರು ಚಿತ್ರಗಳಲ್ಲಿ ನಟಿಸಿ ದಾಖಲೆ ಮಾಡಿದ್ದ ಹಾಸ್ಯ ನಟಿ ಮನೋರಮಾರ ಮಗ ಭೂಪತಿ ಮತ್ತು ಚಲನಚಿತ್ರ ಸಂಗೀತ ನಿರ್ದೇಶಕ ದೇವಾ ಅವರ ತಮ್ಮ ಹಾಗೂ ಆ ತಂಡದಲ್ಲಿದ್ದ ಸಬೇಶ್ ಕೊನೆಯುಸಿರೆಳೆದರು. ಸಾವಿರ ಚಿತ್ರಗಳ ಸರದಾರಿಣಿ ಮನೋರಮಾ 2015ರಲ್ಲಿ ವಯೋಸಹಜ ವ್ಯಾಧಿಯಲ್ಲಿ ಸತ್ತರು. ಅವರ ಒಬ್ಬನೇ ಮಗ ನಟ ಭೂಪತಿ ಕೆಲವು ತಿಂಗಳುಗಳಿಂದ ದೇಹ ಸೌಖ್ಯವಿಲ್ಲದಿದ್ದವರು ಉಸಿರಾಟದ ತೊಂದರೆಗೆ ಸಿಲುಕಿ ಕೊನೆಯುಸಿರೆಳೆದರು. ಕನ್ನಡ ಸಹಿತ ಹೆಚ್ಚಾಗಿ ತಮಿಳು ಚಿತ್ರಗಳ ಸಂಗೀತ ನಿರ್ದೇಶಕರಾಗಿದ್ದವರು ದೇವಾ. ಅವರ ತಮ್ಮ ಸಬೇಶ್ 68ರ ಪ್ರಾಯದಲ್ಲಿ ನಿಧನರಾದರು. ಮೊದಲು ಅಣ್ಣನ ತಂಡದಲ್ಲಿದ್ದ ಸಬೇಶ್ ಸ್ವಯಂ ಸಂಗೀತ ನಿರ್ದೇಶಕರಾಗಿಯೂ ಮಿಂಚಿದ್ದಾರೆ. ಅವರು ಕಾಯಿಲೆಗೆ ವಶವಾಗಿದ್ದರು. ಬೆಳಗ್ಗೆ ಭೂಪತಿ ಮತ್ತು ಮಧ್ಯಾಹ್ನ ಸಬೇಶ್ ಒಂದೇ ದಿನ ಸಾವಿಗೆ ಶರಣಾಗಿದ್ದಾರೆ. ಬ್ಯೂರೋ ರಿಪೋರ್ಟ್, V4 ನ್ಯೂಸ್, ಚೆನ್ನೈ.